फ्रेंड्स वेलकम टू शमास ब्यूटी एंड हेल्थ चैनल इदिना नानु हेल्थ टिप्स हेल्ता इदने इदु इदरली मूरु वीळ्यदेले इदे ई वीळ्यदेलेय तुदी नानु तेग्दु इट्टिदने ई तुदी याके तेगियोदु अंत हेळिद्रे अदरली हुळ उपटगळु इरुत्ते अंत हेळो ओंदु कारणदिंद तेगितेवे मत्तोंदु कारण एनु हेळ्तारे अंत हेळिद्रे ई वीळ्यदेलेयल्लि ಅಷ್ಟಲಕ್ಷ್ಮಿಗಳು ಇರ್ತಾರೆ ಸೊ ಅದರ ಎಲೆಯ ತುದಿಯಲ್ಲಿ ದರಿದ್ರ ಲಕ್ಷ್ಮಿ ಇರ್ತಾರೆ ಸೊ ಅದಕ್ಕೋಸ್ಕರ ತೆಗಿಬೇಕು ಅಂತೇಳಿ ಹೇಳ್ತಾರೆ ಈಗ ಈ ಮೂರು ವೀಳ್ಯದೆಲೆ ಜೊತೆಗೆ ಒಂದು ತುಂಡು ನೆಲ್ಲಿಕಾಯಿ ಮೊದಲಿಗೆ ನಾನು ವೀಳ್ಯದೆಲೆಯ ಪ್ರಯೋಜನ ಹೇಳ್ತೇನೆ ಈ ವೀಳ್ಯದೆಲೆ ನಾವು ಸೇವನೆ ಮಾಡೋದ್ರಿಂದ ನಮ್ಮ ಹಲ್ಲು ಗಟ್ಟಿ ಆಗ್ತದೆ ಅದೇ ರೀತಿ ನಮ್ಮ ಮೂಳೆ ಗಟ್ಟಿ ಆಗ್ತದೆ ಮೊದಲಿನ ನಮ್ಮ ಅಜ್ಜ ಅಜ್ಜಿಯರದನ್ನು ನಾವು ಗಮನಿಸಿರ್ಬೋದು ಅವರು ಎಷ್ಟು ಸ್ಟ್ರಾಂಗ್ ಇರ್ತಾರೆ ಅವರ ಹಲ್ಲು ಎಷ್ಟು 70-80 ವರ್ಷ ಆದರೂ ಕೂಡ ಉದುರಿ ಇರೋದಿಲ್ಲ ಬಟ್ ನಮಗೆ ಇವಾಗ ಆಗಲ್ಲ 30-40 ವರ್ಷಕ್ಕೆ ನಮ್ಮ ಹಲ್ಲು ಉದುರೋಕ್ಕೆ ಸ್ಟಾರ್ಟ್ ಆಗುತ್ತೆ ಈ ವೀಳ್ಯ ದೆಲೆಯಿಂದ ಹಲ್ಲು ಗಟ್ಟಿಯಾಗುತ್ತೆ ಮೂಳೆ ಗಟ್ಟಿಯಾಗುತ್ತೆ ಅದರ ಜೊತೆಗೆ ಡಯಾಬಿಟಿಸ್ ಇದ್ದವರಿಗೆ ಕೂಡ ತುಂಬಾ ಒಳ್ಳೆಯದು ಬರೀ ಹೊಟ್ಟೆಯಲ್ಲಿ ತಗೊಳ್ಳೋದ್ರಿಂದ ಅದರ ಜೊತೆಗೆ ಒಂದು ತುಂಡು ನೆಲ್ಲಿಕಾಯಿ ಇಟ್ಕೊಳ್ತೇನೆ ಒಂದು ಈ ನೆಲ್ಲಿಕಾಯಿಯಿಂದ ಏನು ಪ್ರಯೋಜನ ಅಂತ ಹೇಳಿದರೆ ಇದು ಕೂಡ ಡಯಾಬಿಟಿಸಿಗೆ ತುಂಬ ಒಳ್ಳೆಯದು ಅದರೊಂದಿಗೆ ನಮ್ಮ ಕೂದಲಿಗೂ ಕೂಡ ತುಂಬ ಒಳ್ಳೆಯದು ಹೇರ್ ಗ್ರೋತ್ ಅಥವಾ ಹೇರ್ ಫಾಲ್ ಇದ್ದರೆ ಅದಕ್ಕೆ ಒಳ್ಳೆಯದು ಅದೇ ರೀತಿ ನಮ್ಮ ಚರ್ಮಕ್ಕೆ ಕೂಡ ತುಂಬ ಒಳ್ಳೆಯದು ಹಾಗೆ ಕಣ್ಣಿನ ದೃಷ್ಟಿಗೆ ಕೂಡ ತುಂಬಾ ಒಳ್ಳೆಯದು ಅದ್ರ ಜೊತೆಗೆ ಒಂದು ತುಂಡು ಶುಂಠಿ ಈ ಶುಂಠಿಯಿಂದ ಏನಂತ ಹೇಳಿದರೆ ನಾವು ತಿಂದಂಥ ಆಹಾರ ತುಂಬ ಚೆನ್ನಾಗಿ ಡೈಜೆಷನ್ ಆಗ್ತದೆ ನಾವು ಹಸಿಯಾಗಿ ಜಗದು ತಿನ್ನೋದ್ರಿಂದ ಅದ್ರ ಜೊತೆಗೆ ಗ್ಯಾಸ್ ಟ್ರಬಲ್ ಪ್ರಾಬ್ಲಮ್ ಇದ್ದರೆ ಅದು ಕೂಡ ಸಾಲ್ವ್ ಆಗ್ತದೆ ಅದೇ ರೀತಿ ಈ ಬೆಳ್ಳುಳ್ಳಿ ಎರಡು ಇದು ಹೆಸರು ಬೆಳ್ಳುಳ್ಳಿ ಇಟ್ಟಿದ್ದೇನೆ ಇದು ಏನಂತ ಹೇಳಿದರೆ ಗ್ಯಾಸ್ ಪ್ರಾಬ್ಲಮಿಗೆ ಅದ್ರ ಜೊತೆಗೆ ನಮ್ಮ ಕೊಲೆಸ್ಟ್ರಾಲ್ ಇದನ್ನು ಕೂಡ ಕರಗಿಸ್ತದೆ ದೊಡ್ಡ ವೀಳ್ಯದೆಲೆ ಆದರೆ ಒಂದು ಈ ರೀತಿಯ ದೊಡ್ಡ ವೀಳ್ಯದೆಲೆ ಆದರೆ ಒಂದು ವೀಳ್ಯದೆಲೆ ತಗೊಂಡ್ರೆ ಸಾಕು ಇದು ನಾನು ನನ್ನ ತೋಟದಲ್ಲೇ ಬೆಳೆದಿರುವ ಆರ್ಗಾನಿಕ್ ವೀಳ್ಯದೆಲೆ ಅದರಿಂದ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇದರಲ್ಲಿ ಇಲ್ಲ ಈ ರೀತಿಯ ನಾಲ್ಕು ಬಗೆಯ ಇದನ್ನು ನಾನು ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಜಗದು ತಿಂತೇನೆ ಇದರಿಂದ ಏನಂತ ಹೇಳಿದರೆ ಪ್ರಯೋಜನ ನನಗೆ ಆಗಿರೋ ಪ್ರಯೋಜನ ಏನಂತ ಹೇಳಿದರೆ ನಾನು ಆಲ್ರೆಡಿ 12 ವರ್ಷದಿಂದ ಡಯಾಬಿಟಿಸ್ ಪೇಷಂಟ್ ಆಗಿದ್ದೇನೆ ಅಂದರೆ ನನ್ನ ಹೆರಿಡಿಟಿ ಆಗಿ ನನ್ನ ಅಮ್ಮನಿಗೆ ಇತ್ತು ಅದು ನನಗೆ ಬಂದಿದೆ ಬಟ್ ನಾನು ಈ 12 ವರ್ಷದಿಂದ ಕೂಡ ಒಂದೇ ಒಂದು ಮಾತ್ರೆ ಆಗಲಿ ಇಂಜೆಕ್ಷನ್ ಆಗಲಿ ಯಾವುದು ಕೂಡ ತಗೊಳ್ಳಲಿಲ್ಲ ಈ ರೀತಿಯ ಮನೆ ಮದ್ದುಗಳನ್ನು ನಾನು ಉಪಯೋಗಿಸಿದ್ರಿಂದ ನಾನು ಬಹಳಷ್ಟು ಹೆಲ್ತಿ ಆಗಿದ್ದೇನೆ ಫ್ರೆಂಡ್ಸ್ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅದೇ ರೀತಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಬೆಲ್ ಬಟನ್ ಒತ್ತಿ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಸೋ ಮಚ್